ಯಾವ ಬುದ್ಧಿನೂ ನಡೆಯೋದಿಲ್ವೋ ಸತ್ಯದ ಮುಂದೆ. ಬುದ್ಧಿ ಭಾವನೆಗಳೆರಡು ತಕ್ಕಡಿಯ ಎರಡು ತಟ್ಟೆಗಳಾದರೆ ಸತ್ಯ ಅನ್ನುವುದು ಮಧ್ಯದ ಮುಳ್ಳ ಮೇಲಿರುವ ಚಿಕ್ಕ ಮುಳ್ಳು, ಅಲಗಾಡುವ ಮುಳ್ಳು ಧರ್ಮ ಆಗಿರುತ್ತೆ. ಎರಡು ತಟ್ಟೆಯಲ್ಲಿ ಬುದ್ಧಿ ಭಾವನೆ ಇರುತ್ತೆ. ಇವೆರಡೂ ಹದಗೆಟ್ಟಾಗ ಧರ್ಮ ಸತ್ಯದ ಜೊತೆಗೆ ಹೊಂದಾಣಿಕೆ ಆಗದೆ ಆವಾಗ ಎಲ್ಲರೂ ಎಡವಬೇಕಾಗುತ್ತೆ. ಧರ್ಮದ ಅಲುಗಾಡುವ ಮುಳ್ಳು ಸತ್ಯದ ನಿಂತ ಮುಳ್ಳಿನ ಕಡೆ ಅಲುಗಾಡದೆ ನಿಂತಾಗ ಆವಾಗ ತುಲನೆ ಅಂತ ಬರುತ್ತೆ ಮನುಷ್ಯನಿಗೆ. ಇದನ್ನು ಸೀಕ್ರೆಟ್ ಕಲ್ತ್ಕೊಳ್ಳೋ ರಾಘವೇಂದ್ರ ಸ್ವಾಮಿಗಳ ಮಂತ್ರದಲ್ಲಿ ಸತ್ಯ ಧರ್ಮ ರತಾಯಚ ಅಂತ ಬರುತ್ತೆ ನೋಡಿ. ಅದರ ನಿಜವಾದ ಅರ್ಥ ಯಾರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಅದು ಸತ್ಯ ಧರ್ಮ ಎರಡೂ ಒಂದೇ ಥರ ಇರಬೇಕು, ಒಂದೇ ಕಡೆ ಇರಬೇಕು ಅನ್ನೋ ಭಾವನೆ ಅದು. ಧನ್ಯವಾದ. ಅಹೋರಾತ್ರ.